Okay, so here they have given x plus y plus z is equal to 0. This is condition. This condition is equal to condition. 3 terms add 0. That is the proof. Okay, x cube plus y cube plus z cube is equal to 3xyz. So, we will prove condition. First, we will prove x plus y plus z is equal to 0. X plus y is equal to z. Z is equal to minus z. ಈಗ ಕ್ಯೂಬಿಟ್ ಬೋತ್ ಸೈಡ್ ಎರಡೂ ಕಡೆ ಕ್ಯೂಬ್ ಮಾಡಿ ಓಕೆ ಕ್ಯೂಬಿಟ್ ಬೋತ್ ಸೈಡ್ ಎರಡೂ ಕಡೆ ಕ್ಯೂಬ್ ಮಾಡಿದಾಗ ಏನಾಗುತ್ತೆ ಇದು ಹೋಲ್ ಕ್ಯೂಬ್ ಆಗುತ್ತೆ ಇದು ಕ್ಯೂಬ್ ಆಗುತ್ತೆ ಈಗ ನಿಮಗೆ ಎ ಪ್ಲಸ್ ಬಿ ಹೋಲ್ ಕ್ಯೂಬ್ ಫಾರ್ಮುಲಾ ಗೊತ್ತಲ್ವಾ ಸೊ ಏನಾಗುತ್ತೆ ಎ ಕ್ಯೂಬ್ ಪ್ಲಸ್ ಬಿ ಕ್ಯೂಬ್ ಪ್ಲಸ್ ತ್ರೀ ಎ ಬಿ ಆಫ್ ಎ ಪ್ಲಸ್ ಬಿ ಸರಿನಾ ಫಾರ್ಮುಲಾ ಸೊ ಇಸ್ ಈಕ್ವಲ್ ಟು ಇದ್ದಾಗ ಮೈನಸ್ ಚೇಂಜ್ ಆಗಲ್ಲ ಮೈನಸ್ ಹಾಗೆ ಇರುತ್ತೆ ಇದೇನಾದ್ರೂ ಈವನ್ ಇದ್ದಿದ್ರೆ ಇದು ಪ್ಲಸ್ ಆಗ್ಬಿಡ್ತಿತ್ತು ಸೊ ಸೆಟ್ ಕ್ಯೂಬ್ ಆಯಿತು ಈಗ ಎಕ್ಸ್ ಕ್ಯೂಬ್ ಪ್ಲಸ್ ವೈ ಕ್ಯೂಬ್ ಪ್ಲಸ್ ತ್ರೀ ಎಕ್ಸ್ ವೈ ಆಫ್ ಎಕ್ಸ್ ಪ್ಲಸ್ ವೈ ಇದೆ ಅಲ್ವಾ ನಾವು ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು ಝೆಡ್ ಅಂತ ತಗೊಂಡ್ವಿ ಅಲ್ವಾ ಅವಾಗ ಬಿಕಾಸ್ ಎಕ್ಸ್ ಪ್ಲಸ್ ವೈ ಇಸ್ ಝೆಡ್ ಆ ಕಡೆ ತಗೊಂಡಲ್ವಾ ಹಾಗಾಗಿ ಇದ್ರ ಬದಲು ನೀವು ಮೈನಸ್ ಝೆಡ್ ಅನ್ನ ಸಬ್ಸ್ಟಿಟ್ಯೂಟ್ ಮಾಡಿ ಇಸ್ ಈಕ್ವಲ್ ಟು ಮೈನಸ್ ಝೆಡ್ ಕ್ಯೂಬ್ ನೆಕ್ಸ್ಟ್ ಏನಾಯ್ತು ಎಕ್ಸ್ ಕ್ಯೂಬ್ ವೈ ಕ್ಯೂಬ್ ಪ್ಲಸ್ ಇಂಟು ಮೈನಸ್ ಮೈನಸ್ ತ್ರೀ ಎಕ್ಸ್ ವೈ ಝೆಡ್ ಇಸ್ ಈಕ್ವಲ್ ಟು ಮೈನಸ್ ಝೆಡ್ ಕ್ಯೂಬ್ ಆಯ್ತಲ್ವಾ ಈಗ ಇವೆರಡನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಇದನ್ನ ಈ ಕಡೆ ತಗೊಂಡ್ಬನ್ನಿ ಇದನ್ನ ಈ ಕಡೆ ತಗೊಂಡು ಹಾಗೇನಾಗುತ್ತೆ ಎಕ್ಸ್ ಕ್ಯೂಬ್ ಪ್ಲಸ್ ವೈ ಕ್ಯೂಬ್ ಇದೀ ಕಡೆ ತಂದ್ರೆ ಏನಾಗುತ್ತೆ ಪ್ಲಸ್ ಝೆಡ್ ಕ್ಯೂಬ್ ಆಗುತ್ತೆ ಇದು ಮೈನಸ್ ತ್ರೀ ಎಕ್ಸ್ ವೈ ಝೆಡ್ ಆ ಕಡೆ ಹೋಗ್ತಾ ಏನಾಗುತ್ತೆ ಪ್ಲಸ್ ತ್ರೀ ಎಕ್ಸ್ ವೈ ಝೆಡ್ ಆಗುತ್ತೆ ಪ್ರೂವ್ ಮಾಡಬೇಕಾಗಿದೆ ಎಕ್ಸ್ ಕ್ಯೂಬ್ ಪ್ಲಸ್ ವೈ ಕ್ಯೂಬ್ ಪ್ಲಸ್ ಝೆಡ್ ಇಸ್ ಈಕ್ವಲ್ ಟು ತ್ರೀ ಎಕ್ಸ್ ವೈ ಝೆಡ್ ಸೊ ಓಕೆ ಈಗ ನಾವು ಇದರ ವ್ಯಾಲ್ಯೂ ಫೈಂಡ್ ಔಟ್ ಮಾಡಕ್ ಕೇಳಿದ್ದಾರೆ ವಿತೌಟ್ ಆಕ್ಚುಯಲ್ ಡಿವಿಷನ್ ಡಿವಿಷನ್ ಮಾಡೋದಿಲ್ಲ ಇದನ್ನ ಕ್ಯೂಬ್ ಮಾಡಬೇಕು ಇದನ್ನ ಕ್ಯೂಬ್ ಮಾಡಬೇಕು ಇದನ್ನ ಕ್ಯೂಬ್ ಮಾಡಬೇಕು ಸೊ ಡೈರೆಕ್ಟ್ ಆಗಿ ನಾವು ಇದನ್ನ ಮಾಡುವಾಗಿಲ್ಲ ಸೊ ಫಸ್ಟ್ ಏನ್ ಮಾಡ್ಬೇಕು ನಾವು ಐಡೆಂಟಿಟಿ ನೆನಪಿದೆ ಅಲ್ವಾ ನಮಗೆ ಎಕ್ಸ್ ಕ್ಯೂಬ್ ಪ್ಲಸ್ ವೈ ಕ್ಯೂಬ್ ಪ್ಲಸ್ ಝೆಡ್ ಕ್ಯೂಬ್ ಇಸ್ ಇಕ್ವಲ್ ಟು 3xyz ಅಂತ ಗೊತ್ತಲ್ವಾ ಆದ್ರೆ ಅದು ಕಂಡೀಷನಲ್ ಐಡೆಂಟಿಟಿ ಕಂಡೀಷನ್ ಏನ್ ಗೊತ್ತಾ ಇಫ್ ಎಕ್ಸ್ ಪ್ಲಸ್ ವೈ ಪ್ಲಸ್ ಝೆಡ್ ಇಸ್ ಈಕ್ವಲ್ ಟು 0 ಇದು ಆಗಿದ್ರೆ ಮಾತ್ರ ಆ ಫಾರ್ಮುಲಾ ಅಪ್ಲೈ ಆಗುತ್ತೆ ಚೆಕ್ ಮಾಡೋಣ ಎಕ್ಸ್ ಅಂದ್ರೆ ಮೈನಸ್ 12 ಪ್ಲಸ್ ವೈ ಅಂದ್ರೆ 7 ಪ್ಲಸ್ ಝೆಡ್ ಅಂದ್ರೆ 5 ಅಲ್ಲಿಗೆ ಎಷ್ಟಾಯ್ತು ಮೈನಸ್ 12 ಪ್ಲಸ್ 12 12 ಇಸ್ ಈಕ್ವಲ್ ಟು 0 ಹಾಗಾದ್ರೆ ಅಪ್ಲೈ ಆಗುತ್ತಲ್ವಾ ಆಗ ನಾನೇನು ಐಡೆಂಟಿಟಿ ಬರೀತೀನಿ ಇವಾಗ ಎಕ್ಸ್ ಕ್ಯೂಬ್ ಪ್ಲಸ್ ವೈ ಕ್ಯೂಬ್ ಪ್ಲಸ್ ಝೆಡ್ ಕ್ಯೂಬ್ ಇಸ್ ಈಕ್ವಲ್ ಟು 3xyz ಆಗುತ್ತೆ ಓಕೆ ಡೈರೆಕ್ಟ್ ಆಗಿ ಮಲ್ಟಿಪ್ಲೈ ಮಾಡೋದು 3 ಇಂಟು ಮೈನಸ್ 12 ಇಂಟು 7 ಇಂಟು 5 ಇದಿಷ್ಟು ಮಲ್ಟಿಪ್ಲೈ ಮಾಡಿದ್ರೆ 12 3 ಸಾ 36 ಇಂಟು 7 5 ಸಾ 35 ಇಸ್ ಈಕ್ವಲ್ ಟು 5 6 ಸಾ 5 6 ಸಾ 30 3 ಕ್ಯಾರಿ 5 3 ಸಾ 15 18 ಸರಿನಾ 6 3 ಸಾ 18 1 3 3 9 10 0 6 2 1 1260 ಇದನ್ನ ನೀವು ಕ್ಯೂಬ್ ಮಾಡಿದ್ರೆ ಆಮೇಲೆ ಆಡ್ ಮಾಡಿದ್ರೆ ನಿಮಗೆ ಇದೇ ಆನ್ಸರ್ ಬರುತ್ತೆ 3xyz ಅಂದ್ರೆ ಈ ಫಾರ್ಮುಲಾ ಅಪ್ಲೈ ಆಗುತ್ತೆ ಓಕೆ ಎಕ್ಸ್ ಕ್ಯೂಬ್ ಪ್ಲಸ್ ವೈ ಕ್ಯೂಬ್ ಪ್ಲಸ್ ಝೆಡ್ ಕ್ಯೂಬ್ ಇಸ್ ಇಕ್ವಲ್ ಟು 3 ಎಲ್ಲದಕ್ಕೂ ಅಪ್ಲೈ ಆಗಲ್ಲ ಫಸ್ಟ್ ನೀವು ಚೆಕ್ ಮಾಡಬೇಕು ಎಕ್ಸ್ ವೈ ಝೆಡ್ ಅನ್ನ ಆಡ್ ಮಾಡಿದ್ರೆ 0 ಬರುತ್ತಾ ಅಂತ ಬಂದ್ರೆ ಯು ಕ್ಯಾನ್ ಅಪ್ಲೈ ಇದ್ರಿಂದ ಇನ್ನೊಂದು ಪ್ರಾಬ್ಲಮ್ ಇದೆ ದಟ್ ಇಟ್ ಓಕೆ ಓಕೆ ನೆಕ್ಸ್ಟ್ 15th ಕ್ವೆಶ್ಚನ್ ನೋಡಿ ಒಂದು ರೆಕ್ಟಾಂಗಲ್ ಇದೆಯಂತೆ ಅದರ ಏರಿಯಾ ನೋಡಿ ಈಕ್ವೇಶನ್ ಫಾರ್ಮಲ್ ಇದೆ ಅಂದ್ರೆ ಪಾಲಿನಾಮಿಯಲ್ ಫಾರ್ಮಲ್ ಇದೆ ಅದರ ಲೆಂತ್ ಬ್ರೆಡ್ತ್ ಕ್ಯಾಲ್ಕುಲೇಟ್ ಮಾಡಿ ಅಂತ ಹೇಳಿದ್ದಾರೆ ನಿಮ್ಗೆ ಗೊತ್ತಿದೆ ಏರಿಯಾ ಕೊಟ್ಟಾಗ ಲೆಂತ್ ಇಂಟು ಬ್ರೆಡ್ ಮಲ್ಟಿಪ್ಲೈ ಮಾಡಿದ್ರೆ ಏರಿಯಾ ಬರುತ್ತೆ ಅಲ್ವಾ ಸೊ ಏರಿಯಾ ಇಸ್ ಈಕ್ವಲ್ ಟು ಲೆಂತ್ ಇಂಟು ಬ್ರೆಡ್ತ್ ಏರಿಯಾ ಕೊಟ್ಟಿದ್ದಾರೆ ಏನ್ ಕೊಟ್ಟಿದ್ದಾರೆ 25a² ಮೈನಸ್ 35a + 12 ಇಸ್ ಈಕ್ವಲ್ ಟು ಲೆಂತ್ ಇಂಟು ಬ್ರೆಡ್ತ್ ಅಂದ್ರೆ ಇದು ಹಾಗಾದ್ರೆ ಲೆಂತ್ ಇಂಟು ಬ್ರೆಡ್ತ್ ಏನಾಗಿರುತ್ತೆ ಇದರ ಫ್ಯಾಕ್ಟರ್ಸ್ ಆಗಿರುತ್ತೆ ಇದನ್ನ ಫ್ಯಾಕ್ಟರೈಸ್ ಮಾಡಿದ್ರೆ ನಿಮ್ಗೆ ಎರಡು ಫ್ಯಾಕ್ಟರ್ ಬರುತ್ತೆ ಅದು ಒಂದು ಲೆಂತ್ ಆಗಿರುತ್ತೆ ಒಂದು ಬ್ರೆಡ್ತ್ ಆಗಿರುತ್ತೆ ಹಾಗಾದ್ರೆ ಇದನ್ನ ಫ್ಯಾಕ್ಟರೈಸ್ ಮಾಡೋಣ ಕ್ವಾಡ್ರಾಟಿಕ್ ಇಕ್ವೇಶನ್ ನಿಮಗೆ ಫ್ಯಾಕ್ಟರೈಸ್ ಮಾಡೋದು ಹೇಗೆ ಅಂತ ಗೊತ್ತಿದೆ ಅಲ್ವಾ ಸೊ ಫ್ಯಾಕ್ಟರೈಸ್ ಮಾಡಿದ್ರೆ 25a² ಲೈಕ್ 25a² ಮೈನಸ್ 35a + 12 ಇಸ್ ಈಕ್ವಲ್ ಟು 0 ಅಂತ ಮಾಡಿಕೊಂಡು ಇವೆರಡನ್ನ ಮಲ್ಟಿಪ್ಲೈ ಮಾಡ್ಬೇಕಲ್ವಾ ಸೊ 25 × 12a² ಮಲ್ಟಿಪ್ಲೈ ಮಾಡಿದ್ರೆ ಸೊ 250 250 and 300 25 12 300 ಆಗುತ್ತೆ ಸರಿನಾ 300 ಆಗುತ್ತೆ 25 ನ 12 ನ ಮಲ್ಟಿಪ್ಲೈ ಮಾಡಿದ್ದೀನಿ ಡೈರೆಕ್ಟ್ ಮಾಡಿದ್ದೀನಿ 25 times 250 25 2 50 ಅಲ್ಲಿಗೆ 300 ಅಂತ ಡೈರೆಕ್ಟ್ ಬರ್ತೀನಿ ನಿಮಗೆ 35 ಬರಬೇಕು 35 ಬರಬೇಕಂದ್ರೆ ಸ್ಪ್ಲಿಟ್ ಮಾಡ್ಬೇಕು ನೀವು ಸೈನ್ ಹಾಕೋಬೇಕು ಪ್ಲಸ್ ಏ ಬಂದಿರ್ಬೇಕು ಮಲ್ಟಿಪ್ಲೈ ಮಲ್ಟಿಪ್ಲೈ ಮಾಡಿದಾಗ 300 ಅನ್ನ ಸ್ಪ್ಲಿಟ್ ಮಾಡಿದ್ರೆ 300 ಅಂದ್ರೆ ಈಗ 5 ಇಂದ ಸ್ಪ್ಲಿಟ್ ಮಾಡ್ತೀರ ಅಂತ ಅನ್ಕೊಳ್ಳಿ 5 6
5 6 30 ಇದೆರಡು ಆಡ್ ಮಾಡಿದ್ರು ಬರಲಿಲ್ಲ ಸಬ್ಟ್ರಾಕ್ಟ್ ಮಾಡಿದ್ರು ಬರಲಿಲ್ಲ ಮತ್ತೆ 5 ಇಂದ ಸ್ಪ್ಲಿಟ್ ಮಾಡಿ 5 1 ಜಾ 5 2 ಜಾ ಸೋ ಅಲ್ಲಿಗೆ 5 5 ಜಾ 25 25 35 37 ಆಯ್ತು ಇದು ಬರಲಿಲ್ಲ ಅಲ್ವಾ ಮತ್ತೆ ಫ್ಯಾಕ್ಟರೈಸ್ ಮಾಡಿ ಓಕೆ ಸೋ 2 6 ಜಾ ಈಗ 6 5 ಜಾ 30 5 2 ಜಾ 10 ಬರಲ್ಲ 6 2 ಜಾ 12 ಗೂ ಬರಲಿಲ್ಲ ಓಕೆ 5 5 ಜಾ 25 25 2 ಜಾ 50 ಇದರ ನೀವು ಟ್ರಯಲ್ ಅಂಡ್ ಎರರ್ ಮಾಡ್ತಾ ಹೋಗಬೇಕು ಓಕೆ 5 5 ಜಾ 25 6 2 ಜಾ 12 ಓಕೆ 25 ಪ್ಲಸ್ 37 ಆಗುತ್ತೆ ಅದು ಬರಲಿಲ್ಲ ಸೋ ಹಾಗಾದ್ರೆ ಮತ್ತೆ ಇದನ್ನ ಸ್ಪ್ಲಿಟ್ ಮಾಡಬೇಕು 2 3 ಜಾ ಅಂತ ಈ ತರ ಟ್ರಯಲ್ ಅಂಡ್ ಎರರ್ ಅಲ್ಲಿ ಬೇರೆ ಬೇರೆ ರೀತಿ ಚೆಕ್ ಮಾಡ್ತಾ ಹೋಗಬೇಕು ನೀವು ಸೋ ಅವಾಗ ಏನಾಗುತ್ತೆ 3 5 ಜಾ 15 ಸೋ 5 2 ಜಾ 10 10 2 ಜಾ 20 20 into 15 ಅಲ್ಲಿ ಬರುತ್ತೆ ನೋಡಿ 20 into 15 ನೋಡಿ ಇದೆರಡನ್ನ ಮಲ್ಟಿಪ್ಲೈ ಮಾಡಿದ್ದೀನಿ ನಾನು 3 ಮತ್ತೆ 5 15 ಅಂತ ಅದೆರಡನ್ನ ಬಿಟ್ಬಿಟ್ಟು 5 2 ಜಾ 10 10 2 ಜಾ 20 ನೋಡಿ ಎರಡನ್ನ ಆಡ್ ಮಾಡಿದ್ರೆ ಬರುತ್ತಾ 35 ಬಟ್ ಅದರಿಂದ ಎರಡಕ್ಕೆ ಏನಾಗಬೇಕು ಮೈನಸ್ ಹಾಕಬೇಕು ನೀವು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ 20 15 ಜಾ 300 ಆಗುತ್ತೆ ಹಾಗಾದ್ರೆ ಇದರ ಬದಲು ಏನು ಬರೀಬೇಕು ನೀವು 25 a ಸ್ಕ್ವೇರ್ ಮೈನಸ್ 20 a ಮೈನಸ್ 15 a ಪ್ಲಸ್ 12 ಇಸ್ ಈಕ್ವಲ್ ಟು 0 ನೋಡಿ ಎರಡು ಮೈನಸ್ ಇದ್ದಾಗ ಆಡ್ ಮಾಡ್ತೀರಾ 20 ಪ್ಲಸ್ 15 35 a ಸರಿ ಆಯ್ತು ಮಲ್ಟಿಪ್ಲೈ ಮಾಡಿದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ 25 15 ಜಾ 300 ಡೈರೆಕ್ಟ್ ಬರಲಿಲ್ಲ ಅಂದ್ರೆ ಈ ತರ ನೀವು ಟ್ರೀ ಡಯಾಗ್ರಾಮ್ ಅಲ್ಲಿ ಸ್ಪ್ಲಿಟ್ ಮಾಡ್ತಾ ಹೋಗ್ಬೇಕು ಇದೆರಡಕ್ಕೂ ಕಾಮನ್ ತೆಗೆದ್ರೆ ನೀವು ಸೊ 5a ಕಾಮನ್ ಹೋಗುತ್ತೆ ಹಾಗೆ ಇದು 5a ಉಳ್ಕೊಳ್ಳುತ್ತೆ 5 4 ಸಾ ನೆಕ್ಸ್ಟ್ ಇಲ್ಲಿ ಮೈನಸ್ 3 ಕಾಮನ್ ತೆಗೆದ್ರೆ 3 5 ಸಾ ಪ್ಲಸ್ 3 4 ಸಾ ಮೈನಸ್ ಇಸ್ ಈಕ್ವಲ್ ಟು 0 ನೋಡಿ ಇಲ್ಲಿ ರಸನ್ನ ಇಲ್ಲಿ ಬರೆಯಲೇಬೇಕು ನೀವು 5 3 ಸಾ 15 a ಮೈನಸ್ ಇಂಟು ಮೈನಸ್ ಪ್ಲಸ್ ಸರಿ ಬರುತ್ತಲ್ವಾ ಬಟ್ ಇನ್ ಸೈಡ್ ದ ಬ್ರಾಕೆಟ್ ಸೇಮ್ ಬರಲೇಬೇಕು ಡಿಫ್ರೆಂಟ್ ಬಂದ್ರೆ ನೀವು ಮಾಡಿದ್ರೆ ರಾಂಗ್ ಆಗಿದೆ ಅಂತ ಸೊ ಅಲ್ಲಿಗೆ ದೇರ್ಫೋರ್ l ಇಸ್ ಈಕ್ವಲ್ ಟು 5a ಮೈನಸ್ 4 ಆಗಿರುತ್ತೆ ಬ್ರೆಡ್ತ್ ಇಸ್ ಈಕ್ವಲ್ ಟು 5a ಮೈನಸ್ 3 ಆಗಿರುತ್ತೆ ಸೊ ಇದು ನೀವು ಮಲ್ಟಿಪ್ಲೈ ಮಾಡಿದ್ರೆ ನಿಮಗೆ ಸೇಮ್ ಏರಿಯಾ ಬರುತ್ತೆ ಲೆಂತ್ ಇಂಟು ಬ್ರೆಡ್ತ್ ಬೇಕಾದ್ರೆ ಚೆಕ್ ಮಾಡಿ ನೋಡಿ ನೀವು ಓಕೆ ಸೊ ಡೈರೆಕ್ಟ್ ಮಲ್ಟಿಪ್ಲೈ ಮಾಡಿ ಬೈನೋಮಿಯಲ್ ಮಲ್ಟಿಪ್ಲಿಕೇಶನ್ ಯು ವಿಲ್ ಗೆಟ್ ದ ಏರಿಯಾ ಅದೇ ಏರಿಯಾ ಬರುತ್ತೆ ಓಕೆ ಸೊ ನೌ ವಿ ಕ್ಯಾನ್ ಗೋ ಫಾರ್ ದ ಲಾಸ್ಟ್ ಕ್ವೆಶ್ಚನ್ ಇಲ್ಲಿ ಏನು ಮಾಡಿದಾನೆ ಸಾಲಿಡ್ ಕೊಟ್ಬಿಟ್ಟಿದ್ದಾನೆ ಇದನ್ನು ಕ್ಯೂಬಾಯ್ಡ್ ಅಂತ ಕರಿತೀವಿ ನಿಮ್ಗೆ ಗೊತ್ತಿದೆ ಕ್ಯೂಬಾಯ್ಡ್ ಅಲ್ವಾ ನೋಡಿ ಲೆಂತ್ ಬ್ರೆಡ್ತ್ ಹೈಟ್ ತ್ರೀ ಡೈಮೆನ್ಷನ್ ಇರುತ್ತೆ ಓಕೆ ಇಟ್ಸ್ ತ್ರೀ ಡೈಮೆನ್ಷನ್ ಇದ್ರೆ ಅದನ್ನ ಕ್ಯೂಬಾಯ್ಡ್ ಅಂತ ಕರಿತೀವಿ ಆ ತ್ರೀ ಡೈಮೆನ್ಷನ್ ಅನ್ನು ಮಲ್ಟಿಪ್ಲೈ ಮಾಡಿದ್ರೆ ವಾಲ್ಯೂಮ್ ಬರುತ್ತೆ ವಾಲ್ಯೂಮ್ ಇಸ್ ಈಕ್ವಲ್ ಟು ಲೆಂತ್ ಇಂಟು ಬ್ರೆಡ್ತ್ ಇಂಟು ಹೈಟ್ ಆಗಿರುತ್ತೆ ವಾಲ್ಯೂಮ್ ಕೊಟ್ಟಾಗ ಇದರ ಲೆಂತ್ ಬ್ರೆಡ್ತ್ ಹೈಟ್ ಫೈಂಡ್ ಔಟ್ ಮಾಡಕ್ಕೆ ಹೇಳಿದಾನೆ ಆಗ ನಿಮಗೆ ತ್ರೀ ಫ್ಯಾಕ್ಟರ್ಸ್ ಬರಬೇಕು ಅಲ್ಲಿ ಏರಿಯಾಕ್ಕೆ ಎಷ್ಟು ಫ್ಯಾಕ್ಟರ್ ಬಂತು ಟೂ ಫ್ಯಾಕ್ಟರ್ ಲೆಂತ್ ಇಂಟು ಬ್ರೆಡ್ತ್ ಇಲ್ಲಿ ತ್ರೀ ಫ್ಯಾಕ್ಟರ್ ಬರಬೇಕು ಸೊ ತ್ರೀ ಫ್ಯಾಕ್ಟರ್ ಬರ್ಬೇಕಾದ್ರೆ ಕ್ಯೂಬಿಕಲ್ ಅಲ್ಲಿ ತ್ರೀ ಬರುತ್ತಲ್ವಾ ಇಲ್ಲಿ ಬರಲ್ವಲ್ಲ ಅಂತ ನಮಗೆ ಡೌಟ್ ಬರುತ್ತೆ ಆಗ ನಂಬರ್ ಆಗಿರುತ್ತೆ ಒಂದು ನಂಬರ್ ಆಗಿರುತ್ತೆ ಇನ್ನೆರಡು ಫ್ಯಾಕ್ಟರ್ ಆಗಿರ್ಬೋದು ಸೊ ನಾನೇನ್ ಮಾಡ್ತೀನಿ ಇದನ್ನ ನೋಡಿ ಫ್ಯಾಕ್ಟರೈಸ್ ಮಾಡ್ಬೇಕಾದ್ರೆ ಕಾಮನ್ ತೆಗಿತೀನಿ ತ್ರೀನ ಕಾಮನ್ ತೆಗಿತೀನಿ ಏನ್ ಉಳಿದ್ ನೋಡಿ ಎಕ್ಸ್ ಸ್ಕ್ವೇರ್ ಮೈನಸ್ 12 ಉಳಿದು ಸರಿನಾ ಸರಿ ಎಕ್ಸ್ ಸ್ಕ್ವೇರ್ ಮೈನಸ್ 4 ಉಳಿದು ಸೊ ತ್ರೀ ಕಾಮನ್ ತೆಗ್ದೀನಿ ಅಲ್ವಾ ಸೊ ದೇರ್ಫೋರ್ ತ್ರೀ ಇಸ್ ಎ ಫ್ಯಾಕ್ಟರ್ ಒಂದು ಫ್ಯಾಕ್ಟರ್ ಸಿಕ್ತು ನನಗೆ ಓಕೆ ತ್ರೀ ಇಸ್ ಎ ಫ್ಯಾಕ್ಟರ್ ಈಗ ಮತ್ತೆ ಎಕ್ಸ್ ಸ್ಕ್ವೇರ್ ಮೈನಸ್ 4 ಅನ್ನ ಫ್ಯಾಕ್ಟರೈಸ್ ಮಾಡಬೇಕು ಇದನ್ನ ನಾನೇನ್ ಮಾಡ್ತೀನಿ ಎಕ್ಸ್ ಸ್ಕ್ವೇರ್ ಮೈನಸ್ 2 ಸ್ಕ್ವೇರ್ ಅಂತ ಬರೀತೀನಿ ಎಕ್ಸ್ ಸ್ಕ್ವೇರ್ ಮೈನಸ್ 2 ಸ್ಕ್ವೇರ್ ಫಾರ್ಮುಲಾ ನೆನಪು ಮಾಡ್ಕೊಳ್ಳಿ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ಸರಿನಾ ನೋಡಿ ಎ ಸ್ಕ್ವೇರ್ ಬಿ ಸ್ಕ್ವೇರ್ ಫಾರ್ಮಿಗೆ ಬಂತಲ್ವಾ ಹಾಗಾದ್ರೆ ಎ ಇರೋ ಕಡೆ ಏನ್ ಬರೀತೀರಾ ಎಕ್ಸ್ ಬರೀತೀರಾ ಬಿ ಇರೋ ಕಡೆ 2 ಬರೀತೀರಾ ಈಗ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಎಕ್ಸ್ ಪ್ಲಸ್ 2 ಎಕ್ಸ್ ಮೈನಸ್ 2 ಹಾಗಾದ್ರೆ ಈಗ ಮೂರು ಫ್ಯಾಕ್ಟರ್ ಸಿಗ್ತಲ್ವಾ ದೇರ್ಫೋರ್ ಲೆಂತ್ ಇಸ್ ಈಕ್ವಲ್ ಯಾವ್ದು ಬೇಕಾದ್ರೆ ಲೆಂತ್ ಆಗಿರ್ಬೋದು ಲೆಂತ್ ಇಸ್ ಈಕ್ವಲ್ ಟು 3 ಬ್ರೆಡ್ತ್ ಇಸ್ ಈಕ್ವಲ್ ಟು ಎಕ್ಸ್ ಪ್ಲಸ್ 2 ಓಕೆ ಅಂಡ್ ಹೈಟ್ ಇಸ್ ಈಕ್ವಲ್ ಟು ಎಕ್ಸ್ ಮೈನಸ್ 2 ಅಂದ್ರೆ ತ್ರೀ ಡೈಮೆನ್ಷನ್ ಬರಲೇಬೇಕು ನಿಮ್ಗೆ ಯಾಕಂದ್ರೆ ವಾಲ್ಯೂಮ್ ಅಂತ ಕೊಟ್ಟಿದ್ದಾರೆ ಏರಿಯಾ ಕೊಟ್ರೆ 2 ಓಕೆ ಸೊ ಇದರಲ್ಲೂ ಕೂಡ ಇನ್ನೊಂದು ಕ್ವಶನ್ ಇದೆ ಅದನ್ನ ಕಂಪ್ಲೀಟ್ ಮಾಡಬೇಕು ಸೊ ಐ ಟೋಲ್ಡ್ ಸಂಡೇ ನಾನು ಟೆಸ್ಟ್ ಕೊಡ್ತೀನಿ ನಿಮಗೆ ಓಕೆ ಸಂಡೇ ಐ ವಿಲ್ ಗಿವ್ ದ ಟೆಸ್ಟ್ ಅಷ್ಟೊತ್ತಿನೊಳಗೆ ಎಲ್ಲ ಕ್ವಶನ್ ಅನ್ನ ಪ್ರಾಕ್ಟೀಸ್ ಮಾಡಬೇಕು ಟೆಕ್ಸ್ಟ್ ಬುಕ್ ನೋಡಿ ನಿಮ್ಗೆ ಮಾಡೋಕ್ಕಾಗಲ್ಲ ಆ ಥರ ಕ್ವಶನ್ ಕೊಡ್ತೀನಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ವರ್ಕ್ ಮಾಡ್ಬೋದು ಸೊ ಟೆಕ್ಸ್ಟ್ ಬುಕ್ ಬಿಟ್ಟು ಬೇರೆ ಕ್ವಶನ್ ಅನ್ನ ಕೊಡ್ತೀನಿ ಅದರಿಂದ ಕಂಪ್ಲೀಟ್ ಪ್ರಾಕ್ಟೀಸ್ ಮಾಡ್ಕೊಂಡು ರೆಡಿ ಆಗಿರಬೇಕು ಓಕೆ ಥ್ಯಾಂಕ್ ಯು